ಸ್ನೇಹಿತರೆ, ಆಧುನಿಕ ಜೀವನ ಶೈಲಿಗೆ ಅಂಟಿಕೊಂಡ ನಮ್ಮಲ್ಲಿನ ತುಂಬಾ ಜನ ತಮ್ಮ ಆರೋಗ್ಯದಲ್ಲಾಗುವ ಸಣ್ಣ ಪುಟ್ಟ ಏರುಪೇರಿಗೂ ಕೂಡ ಮಾತ್ರೆ ಅಥವಾ ಇಂಜೆಕ್ಷನ್ ನ ಮೊರೆ ಹೋಗ್ತಾರೆ. ಆದರೆ ಇದು ಹಲವು ಬಾರಿ ಅವರ ರೋಗ ನಿರೋಧಕ ಶಕ್ತಿ ಅಂದ್ರೆ ಇಮ್ಯುನಿಟಿಯನ್ನ ಡ್ಯಾಮೇಜ್ ಮಾಡುತ್ತೆ. ಹಾಗಲ್ಲದೆ ಕೆಲವು ನಿರ್ದಿಷ್ಟ ಆಹಾರಗಳನ್ನು ತೆಗೆದುಕೊಳ್ಳುವ ಮೂಲಕವೂ ಕೂಡ ರೋಗವನ್ನ ಗುಣಪಡಿಸಬಹುದಾಗಿದೆ. ಸ್ನೇಹಿತರೆ, ನಮ್ಮನ್ನ ಚಳಿಗಾಲ ಮತ್ತೆ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವ ಶೀತ ಮತ್ತೆ ಕೆಮ್ಮನ್ನು ನಿವಾರಿಸೋಕೆ ಸೇವಿಸಬೇಕಾಗಿರೋ ಆಹಾರದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನಂಬರ್ 1 ಚಿಕನ್ ಸೂಪ್. ಸ್ನೇಹಿತರೆ, ಶೀತ ಹಾಗೂ ಕಟ್ಟಿದ ಮೂಗಿನಿಂದ ಚಿಕನ್ ಸೂಪ್ ರಿಲೀಫ್ ಕೊಡುತ್ತೆ. ಇದರ ಸೇವನೆ ನಾಸಲ್ ಪ್ಯಾಸೇಜ್ ನ ಕ್ಲಿಯರ್ ಮಾಡೋದೇ ಅಲ್ಲದೆ ಆಂಟಿ ಇನ್ಫ್ಲಾಮೆಟರಿ ಆಗಿ ಕೂಡ ವರ್ಕ್ ಮಾಡುತ್ತೆ.